ಹಲೋ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಸಿಂಪಲ್ ಆಗಿ ಆಫೀಸ್ಗೆ ಹೋಗ್ತಿದ್ರೆ ಅಥವಾ ಕಾಲೇಜ್ಗೆ ಹೋಗ್ತಿದ್ರೆ ಮೇಕಪ್ನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ನಾನು ಆಲ್ರೆಡಿ ನನ್ನ ಸ್ಕಿನ್ ಕೇರ್ನ ಮಾಡಿದ್ದೀನಿ. ನಾನು ಒಂದು ವಿಡಿಯೋ ಕೂಡ ಹಾಕಿದ್ದೀನಿ ಮೇಕಪ್ ಮಾಡೋದಕ್ಕೂ ಮುಂಚೆ ನಿಮ್ಮ ಸ್ಕಿನ್ನ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅಂತ. ಮೇಲೆ ಐ ಬಟನ್ನಲ್ಲಿ ಲಿಂಕ್ ಡಿಸ್ಪ್ಲೇ ಆಗ್ತಿರುತ್ತೆ, ಪ್ಲೀಸ್ ಹೋಗಿ ಆ ವಿಡಿಯೋನ ಚೆಕ್ ಮಾಡಿ. ನಾನು ಈ ವಿಡಿಯೋನಲ್ಲಿ ಯೂಸ್ ಮಾಡ್ತಿರೋ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಅಫೋರ್ಡೆಬಲ್ ಆಗಿರುತ್ತೆ, ನಿಮಗೆ ಈಸಿಯಾಗಿ ಕೈಗೆ ಇಟ್ಕೋ ಬೆಲೆಗಳಲ್ಲಿ ಆ ಪ್ರಾಡಕ್ಟ್ಸ್ಗಳೆಲ್ಲ ಪರ್ಚೇಸ್ ಮಾಡ್ಬೋದು. ಪ್ರಾಡಕ್ಟ್ಸ್ನ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಸೊ ಫಸ್ಟ್ ನಾನು ಈ ಬ್ಲೂ ಹೆವೆನ್ ಅವರ ಪ್ರೈಮರ್ನ ಯೂಸ್ ಮಾಡ್ತಿದ್ದೀನಿ. ಪ್ರೈಮರ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿ ಇರಬೇಕು ಅಂತ, ಜಾಸ್ತಿ ಹೊತ್ತು ನಿಮ್ಮ ಮೇಕಪ್ ಹಾಗೆ ಇರಬೇಕು ಅಂತ ಅಂದರೆ ನೀವು ಪ್ರೈಮರ್ನ ಯೂಸ್ ಮಾಡಬೇಕಾಗತ್ತೆ. ನಾವು ಪ್ರೈಮರ್ ಯೂಸ್ ಮಾಡೋ ಇನ್ನೊಂದು ರೀಸನ್ ಏನು ಅಂದರೆ, ನಮ್ಮ ಮುಖದ ಮೇಲೆ ಪೋರ್ಸ್ ಏನಾದರೂ ಇದ್ದರೆ ನೀವು ಪ್ರೈಮರ್ನ ಹಾಕಿದರೆ ಪ್ರೈಮರ್ ನೀಟಾಗಿ ಆ ಪೋರ್ಸ್ಗಳನ್ನೆಲ್ಲ ಫಿಲ್ ಮಾಡಿ ನಿಮ್ಮ ಸ್ಕಿನ್ನ ಮೇಕಪ್ ಹಾಕೋದಕ್ಕೆ ಈವನ್ ಆಗಿ ಮಾಡುತ್ತೆ. ಇದನ್ನು ನೀವು ಕೈಯಿಂದಾನೇ ಬ್ಲೆಂಡ್ ಮಾಡ್ಬೋದು. ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಲಾಸ್ಟ್ ವಿಡಿಯೋನಲ್ಲಿ, ನೀವು ಮೇಕಪ್ ಹಾಕ್ತಿರ್ಬೇಕಾದ್ರೆ ನಿಮ್ಮ ಡ್ರೆಸ್ನ ನೆಕ್ ಲೈನ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೂಡ ನೀವು ಮೇಕಪ್ನ ಅಪ್ಲೈ ಮಾಡಬೇಕಾಗುತ್ತೆ ಅಂತ. ಇಲ್ಲಾಂದರೆ ನಿಮ್ಮ ಮುಖಕ್ಕೆ ಮತ್ತು ನಿಮ್ಮ ನೆಕ್ಕಗೆ ಶೇಡ್ ಡಿಫ್ರೆನ್ಸ್ ಆಗುತ್ತೆ. ಕೆಲವೊಬ್ಬರು ಕೈ ಕೂಡ ಫೌಂಡೇಶನ್ನ ಹಾಕ್ತಾರೆ ಶೇಡ್ ಡಿಫ್ರೆನ್ಸ್ ಆಗಬಾರ್ದು ಅಂತ, ಅದಕ್ಕೆ ನಾನು ಇಲ್ಲಿ ನನ್ನ ನೆಕ್ಕಗೂ ಕೂಡ ಪ್ರೈಮರ್ನ ಹಾಕಿದ್ದೀನಿ. ಪ್ರೈಮರ್ ಹಾಕಿದ್ಮೇಲೆ ನೆಕ್ಸ್ಟ್ ನಾನಿಲ್ಲಿ ಪಾಂಡ್ಸ್ ಅವರ ವಿವಿ ಕ್ರೀಮ್ನ ಯೂಸ್ ಮಾಡ್ತಿದ್ದೀನಿ. ನಾನು ಯೂಸ್ ಮಾಡ್ತಿರೋ ಶೇಡ್ ಬಂದ್ಬಿಟ್ಟು ಐವರಿ ಅಂತ. ಇದರಲ್ಲಿ ನಿಮಗೆ ಎರಡು ಶೇಡ್ಗಳು ಸಿಗುತ್ತೆ, ಒಂದು ಐವರಿ ಮತ್ತು ಒಂದು ನ್ಯೂಟ್ರನ್. ಇದು ನಾನು ಯೂಸ್ ಮಾಡ್ತಿರೋದು ವಿವಿ ಕ್ರೀಮ್. ನೀವು ಸಿಸಿ ಕ್ರೀಮ್ ಬೇಕಿದ್ರೂ ಯೂಸ್ ಮಾಡ್ಬೋದು. ನಾನು ನಿಮಗೆ ಆಫೀಸ್ ಮೇಕಪ್ ಅಥವಾ ಕಾಲೇಜ್ ಮೇಕಪ್ ನಾವು ಡೈಲಿ ಮಾಡ್ಕೊಳ್ಳೋದಕ್ಕೆ ತೋರಿಸ್ತಿರೋದ್ರಿಂದ ನೀವು ಫೌಂಡೇಶನ್ ಯೂಸ್ ಮಾಡೋ ಅಗತ್ಯ ಇಲ್ಲ, ಯಾಕಂದರೆ ಅಷ್ಟೊಂದು ಹೈ ಕವರೇಜ್ ನಮ್ಮ ಡೈಲಿ ಯೂಸ್ಗೆ ಬೇಕಾಗಿಲ್ಲ. ನೀವು ಬೇಬಿ ಕ್ರೀಮ್ ಯೂಸ್ ಮಾಡಿದ್ರೆ ಕೂಡ ವರ್ಕೌಟ್ ಆಗುತ್ತೆ. ನಾನಿಲ್ಲಿ ಒನ್ ಪಂಪ್ ಆಫ್ ಫೌಂಡೇಶನ್ ಯೂಸ್ ಮಾಡ್ತೀನಿ. ಇದು ಡೈಲಿ ಮೇಕಪ್ ಆಗಿರೋದ್ರಿಂದ ನಾನು ಕನ್ಸೀಲರ್ನ ಸಪ್ರೇಟ್ ಆಗಿ ಯೂಸ್ ಮಾಡಲ್ಲ. ಸೊ ಕಣ್ ಕೆಳಗಡೆ ಈ ಬಿಬಿ ಕ್ರೀಮ್ನೇ ಹಾಕಿ ನಾನು ಸರಿ ಮಾಡ್ತೀನಿ. ಸೊ ಬರೀ ಒಂದು ಪಂಪ್ ಯೂಸ್ ಮಾಡಿಕೊಂಡೆ ನಾನು ಕಂಪ್ಲೀಟ್ ಆಗಿ ನನ್ನ ಮುಖ ಮತ್ತು ನೆಕ್ನ ಕವರ್ ಮಾಡಿದ್ದೀನಿ. ಆದರೂ ಕೂಡ ಇಷ್ಟೊಂದು ಕ್ರೀಮ್ ಉಳಿದಿದೆ, ಇದನ್ನು ವೇಸ್ಟ್ ಮಾಡೋದು ಬೇಡ, ಲೆಟ್ಸ್ ಯೂಸ್ ದಿಸ್. ಸೊ ಫಸ್ಟ್ ನಾನು ಇದನ್ನು ನನ್ನ ಕೈಯಿಂದ ಬ್ಲೆಂಡ್ ಮಾಡಿ ಆಮೇಲೆ ಈವನ್ ಆಗಿ ಕಾಣಬೇಕು ಅಂತ ಮೇಕಪ್ ಬ್ಲೆಂಡರ್ನ ಯೂಸ್ ಮಾಡ್ತೀನಿ. ಸದ್ಯಕ್ಕೆ ನಿಮಗೆ ಇದು ಜಾಸ್ತಿ ಅನ್ನಿಸ್ತಿರ್ಬೋದು, ಬಟ್ ಒಂದು 5-10 ಮಿನಿಟ್ಸ್ ಆದಮೇಲೆ ನಾವು ಏನು ಮೇಕಪ್ ಹಾಕಿರ್ತೀವೋ ಅದು ನಮ್ಮ ಸ್ಕಿನ್ನಲ್ಲಿ ಸೆಟಲ್ ಆಗಿ ನ್ಯಾಚುರಲ್ ಆಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಡೋಂಟ್ ವರಿ. ನಾನು ನನ್ನ ಬ್ಯೂಟಿ ಬ್ಲೆಂಡರ್ನ ಆಲ್ರೆಡಿ ನೀರಲ್ಲಿ ಸೋಪ್ ಮಾಡಿ ಅದನ್ನು ಚೆನ್ನಾಗಿ ಹಿಂಡಿ ಅದರಿಂದ ನೀರು ತೆಗೆದಿದ್ದೀನಿ. ಇವಾಗ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ನೀವು ನೋಡ್ಬೋದು ಅವಾಗ ಕಾಣೋದಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ಟೋನ್ ಡೌನ್ ಆಗಿದೆ ಒಂದು ಸ್ವಲ್ಪ ಕಲರ್. ಇನ್ನೂ ಒಂದು 5-10 ಮಿನಿಟ್ಸ್ ಆದರೆ ಮೇಕಪ್ ನೀಟಾಗಿ ನಿಮ್ಮ ಸ್ಕಿನ್ನಲ್ಲಿ ಸೆಟಲ್ ಆಗುತ್ತೆ. ನೆಕ್ಸ್ಟ್ ನಾನು ಬ್ಲೂ ಹೆವೆನ್ ಅವರ ಕಿಸ್ ಅಂಡ್ ಬ್ಲಶ್ ಬ್ಲಷ್ನ ಯೂಸ್ ಮಾಡ್ತಿದ್ದೀನಿ. ಇದು ಲಿಪ್ ಆ್ಯಂಡ್ ಚೀಕ್ ಟೆಂಟ್. ಸೊ ನೀವು ಇದೆ ಲಿಪ್ಸು ಕೂಡ ಯೂಸ್ ಮಾಡ್ಬೋದು ಆ್ಯಂಡ್ ಚೀಕ್ಸ್ ಮೇಲೆ ಕೂಡ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡ್ತಿರೋ ಬ್ಲಷ್ ಬಂದ್ಬಿಟ್ಟು ಕ್ರೀಮ್ ಬ್ಲಷ್. ಅದಕ್ಕೆ ನಾನು ಇದನ್ನು ಪೌಡರ್ ಹಾಕೋದಕ್ಕೂ ಮುಂಚೆ ಅಪ್ಲೈ ಮಾಡ್ತಿದ್ದೀನಿ. ಯಾವಾಗಲೂ ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವು ಕ್ರೀಮ್ ಪ್ರಾಡಕ್ಟ್ಸ್ ಏನಾದರೂ ಯೂಸ್ ಮಾಡ್ತಿದ್ರೆ ಫೌಂಡೇಶನ್ ಇರ್ಬೋದು ಅಥವಾ ಬ್ಲಷ್ ಇರ್ಬೋದು ಅಥವಾ ಕಾಂಟರ್ ಇರ್ಬೋದು, ಎಲ್ಲನೂ ನೀವು ಫಸ್ಟ್ ಕ್ರೀಮ್ ಪ್ರಾಡಕ್ಟ್ಸ್ನ ಮುಖದ ಮೇಲೆ ಅಪ್ಲೈ ಮಾಡಿ ಅದಾದಮೇಲೆ ಅದನ್ನು ಪೌಡರಿಂದ ಸೆಟ್ ಮಾಡಬೇಕು. ಇವಾಗ ನಿಮಗೆ ಜಾಸ್ತಿ ಅನ್ನಿಸ್ಬೋದು, ಬಟ್ ಪೌಡರಿಂದ ಸೆಟ್ ಮಾಡಿದ್ಮೇಲೆ ಇದು ಸ್ವಲ್ಪ ಟೋನ್ ಡೌನ್ ಆಗುತ್ತೆ. ಇದನ್ನು ನಾನು ಕೈಯಿಂದನೇ ಬ್ಲೆಂಡ್ ಮಾಡ್ತೀನಿ. ಸೊ ನೀವು ಇವಾಗ ನೋಡ್ಬೋದು ನಾನು ಬ್ಲೆಂಡ್ ಮಾಡಿದ್ಮೇಲೆ ಕಲರ್ ಏನು ಅಷ್ಟೊಂದು ಜಾಸ್ತಿ ಅಂತ ಅನಿಸ್ತಿಲ್ಲ. ನೆಕ್ಸ್ಟ್ ನಾನು ಇದನ್ನು ಪಾಂಡ್ಸ್ ಫೇಸ್ ಪೌಡರಿಂದ ಸೆಟ್ ಮಾಡ್ತೀನಿ. ಪೌಡರ್ನ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ತಗೊಂಡು ಅದರಿಂದನೇ ನೀವು ಇಡೀ ಮುಖನ ಮತ್ತು ನೆಕ್ಕನ್ನ ಸೆಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಹೇಳೋದು ಮರ್ತಿದ್ದೆ, ಈ ವಿಡಿಯೋನಲ್ಲಿ ನಾನು ಬ್ಲೂ ಹೆವೆನ್ ಅವರ ಫೌಂಡೇಶನ್ ಸ್ಟಿಕ್
ಇದನ್ನೇ ನಾನು ಕಾಂಟರ್ ಥರ ಯೂಸ್ ಮಾಡ್ತೀನಿ. ಈ ಶೇಡ್ ಬಂದ್ಬಿಟ್ಟು ಚಾಕ್ಲೇಟ್ ಅಂತ. ಆ್ಯಕ್ಚುಲಿ ನಾನು ಪೌಡರ್ ಇದು ಹಚ್ಕೊಂಡ್ಮೇಲೆ ಹಾಕಬೇಕಾಗಿತ್ತು, ಬಟ್ ಐ ಜಸ್ಟ್ ಫಾರ್ಗಾಟ್. ಇದನ್ನೇ ನಾನು ಇವಾಗ ಕಾಂಟರ್ ಥರ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಐಬ್ರೋ ಫಿಲ್ ಮಾಡ್ತೀನಿ. ಐಬ್ರೋಸ್ನ ನೀವು ಯಾವಾಗಲೂ ಬ್ರೌನ್ ಶೇಡ್ ಜೊತೆ ಸ್ವಲ್ಪ ಬ್ಲ್ಯಾಕ್ ಮಿಕ್ಸ್ ಮಾಡಿ ಫಿಲ್ ಮಾಡಿ, ಇಲ್ಲಾಂದರೆ ತುಂಬಾ ಆರ್ಟಿಫಿಷಿಯಲ್ ಅನಿಸುತ್ತೆ. ನಾನಿಲ್ಲಿ 3 ಟೈಮ್ಸ್ ಬ್ರೌನ್ ಕಲರ್ ಪಿಕ್ ಮಾಡಿದ್ರೆ ಒಂದೇ ಸರಿ ಬ್ಲ್ಯಾಕ್ ಕಲರ್ ಪಿಕ್ ಮಾಡಿದ್ದೀನಿ. ಆ್ಯಂಡ್ ಐಬ್ರೋನ ಹೇಗೆ ಫಿಲ್ ಮಾಡಬೇಕು ಅಂದರೆ, ಫಸ್ಟ್ ನೀವು ಮಿಡಲಿಂದ ಸ್ಟಾರ್ಟ್ ಮಾಡಿ, ಅದು ಆದಮೇಲೆ ಸ್ಟಾರ್ಟಿಂಗ್ ಪಾಯಿಂಟ್ಸ್ಗೆ ನೀವು ತೊಗೊಂಡು ಹೋಗಬೇಕು. ತುಂಬಾ ಲೈಟ್ ಹ್ಯಾಂಡಿಂದ ಜಸ್ಟ್ ಸ್ಟ್ರೋಕ್ ಕೊಡ್ತಾ ಹೋಗಬೇಕಷ್ಟೇ. ನಿಮಗೆ ಅಕಸ್ಮಾತ್ ನೀವು ಐಬ್ರೋ ಫಿಲ್ ಮಾಡಿದಾಗ ಜಾಸ್ತಿ ಅನಿಸಿದ್ರೆ, ಒಂದು ಚೂರ್ ಪೌಡರ್ನ ನೀವು ತಗೊಂಡ್ಬಿಟ್ಟು ಅದನ್ನು ಈ ಥರ ಐಬ್ರೋ ಮೇಲೆ ಹಾಕ್ಬಿಡಿ. ನೆಕ್ಸ್ಟ್ ಐ ಶ್ಯಾಡೋ, ದಿಸ್ ಇಸ್ ಆಪ್ಷನಲ್. ಬೇಕು ಅಂತ ಅಂದರೆ ನೀವು ಒಂದೇ ಕಲರ್ನ ಯೂಸ್ ಮಾಡಬೇಕು, ಜಾಸ್ತಿ ಕಲರ್ಸ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಸ್ಕಿನ್ಗೆ ಯಾವ ಶೇಡ್ ಹತ್ತಿರ ಇರುತ್ತೋ ಆ ಕಲರ್ನ ಯೂಸ್ ಮಾಡಿ. ಇಲ್ಲಿ ನಾನು ಈ ಪೀಚ್ ಕಲರ್ನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಐಲೈನರ್ ಯೂಸ್ ಮಾಡ್ತಿದ್ದೀನಿ. ನಾನು ಕಾಜಲ್ ಹಾಕಲ್ಲ, ಯಾಕಂದ್ರೆ ಕಾಜಲ್ ಹಾಕಿದ್ರೆ ನನ್ನ ಕಣ್ಣು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕಾಣುತ್ತೆ ಅಂತ ನನ್ನ ಅನಿಸಿಕೆ. ಈ ಐಲೈನರ್ನ ಮತ್ತೆ ಐ ಶ್ಯಾಡೋನ ಯಾರಿಗಾದ್ರೂ ಸ್ಕಿಪ್ ಮಾಡಬೇಕು ಅಂದ್ರೆ, ನೀವು ಸ್ಕಿಪ್ ಮಾಡಿ ಬರೀ ಕಾಜಲ್ನ ಮಾತ್ರ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ಮಸ್ಕಾರನ ಯೂಸ್ ಮಾಡ್ತಿದ್ದೀನಿ. ಲಾಸ್ಟ್ ಬಂದ್ಬಿಟ್ಟು ಲಿಪ್ಸ್ಟಿಕ್. ಇದು ನಾನು ಸ್ವಿಸ್ ಬ್ಯೂಟಿ ಮ್ಯಾಟ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಿದ್ದೀನಿ. ಇದ್ರ ಶೇಡ್ ಬಂದ್ಬಿಟ್ಟು 322 ಹಾಟ್ ನ್ಯೂಡ್. ನಾನು ಲಿಪ್ ಬಾಮ್ ಆಲ್ರೆಡಿ ಸ್ಟಾರ್ಟಿಂಗ್ನಲ್ಲೇ ಹಾಕಿದ್ದೆ, ಅದಕ್ಕೆ ನಾನು ಇವಾಗ ಡೈರೆಕ್ಟಾಗಿ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡೋದ್ರಿಂದನೂ ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಇವಾಗ ಇದು 1-2 ನಿಮಿಷ ಡ್ರೈ ಆಗಬೇಕು. ಸೊ ನೋಡಿದ್ರಲ್ಲ, ಸಿಂಪಲ್ ಆಗಿ ಆಫೀಸ್ಗೆ ಅಥವಾ ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ಮೇಕಪ್ನ ಹೇಗೆ ಮಾಡ್ಕೋಬಹುದು ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು.